ನಮಸ್ಕಾರ ವೀಕ್ಷಕರೆ ಎಂಆರ್ ನ್ಯೂಸ್ ಗೆ ಸ್ವಾಗತ ಇದೀಗ ಮುಖ್ಯಾಂಶಗಳು ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣದ ಮಹತ್ವ ಹೆಚ್ಚು ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣದ ಮಹತ್ವ ಹೆಚ್ಚಾಗಿದ್ದು ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಉತ್ತಮವಾದ ಶಿಕ್ಷಣ ಸಿಗುವಂತಾಗಬೇಕು ಎಂದು ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ತೇರದಾಳ ಮತಕ್ಷೇತ್ರದ ಶಾಸಕರಾಗಿರುವ ಸಿದ್ದು ಸವದಿ ಅವರು ತಿಳಿಸಿದರು ಅವರು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಾಮಪುರ ನಗರದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರೂಪಾಯಿ 12 ಲಕ್ಷಗಳಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಕೊಠಡಿಗಳನ್ನು ಉದ್ಘಾಟಿಸಿ ಮಾತನಾಡಿದರು ಶಾಲೆಯ ಜೀವಂತ ದೇಗುಲವಾಗಿದ್ದು ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿದೆ ಪ್ರತಿಯೊಬ್ಬರು ಶಿಕ್ಷಣವಂತರಾಗಬೇಕು ಎಂದು ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದೆ ಕ್ಷೇತ್ರದಲ್ಲಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿನ ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಶ್ರೀ ಸೆಲ್ಬೀಳ್ಗಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಿಜಿ ಹಟ್ಟಿ ನಗರಸಭಾ ಸದಸ್ಯರಾದ ವಿಜಯ ಕಮಲಾಲ್ ಶ್ರೀಸೆಲ್ ಆಲ್ಕೂರ್ ಎಸ್ಡಿಎಂಸಿ ಅಧ್ಯಕ್ಷ ಖಲೀಲ್ ರಾಜನ್ನವರ್ ಅಂಜುಮನ್ ಅಧ್ಯಕ್ಷ ಶಕೀಲ್ ನದಾಬ್ ಕ್ಷೇತ್ರ ಸಮನ್ವಯ ಅಧಿಕಾರಿ ವಿಜಯ್ ಕುಮಾರ್ ವಂದಾಲ್ ಶಿಕ್ಷಣ ಸಂಯೋಜಕರಾದ ಶ್ರೀಶೈಲ್ ಬುರ್ಲಿ ಡಿಬಿ ಜಾಯಗುಂಡ ಸಮೀನಾ ಕೌಸರ್ ಸೌದಗಾರ್ ವೈಷ್ಣವಿ ಬಾಗೇವಾಡಿ ಭಾಷಾ ಸಾಬ್ ಮುಲ್ಲಾ ಅಲ್ಲಾಹುದ್ದೀನ್ ತಾಂಬೋಡಿ ನೂರ್ ಜರ್ಮನ್ ಮುಖ್ಯ ಗುರುಗಳಾದ ಎಂಎಚ್ ಲಾಡ್ಖಾನ್ ಎಜಿ ಕಾಕಂಡ್ಕಿ ಬಿಡಿ ನೇಮಗೌಡ ಐಎ ಡಾಂಗೆ ಎಜಿ ಕಡ್ಲಿ ಎಂಎಸ್ ಕಡೆನ್ನವರ್ ಬಸು ಮೂದೋಳ್ ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು ವರದಿ ಮಲ್ಲಿಕಾರ್ಜುನ್ ತುಂಗಲ್ ಮುಖ್ಯ ವರದಿಗಾರರು ಎಂಆರ್ ನ್ಯೂಸ್ ಬಾಗಲಕೋಟೆ